ನಾನು ಕೊಂಡ್ಕೊಂಡಿದ್ದಕ್ಕಿಂತಲೂ ಕಂಡ್ಕೊಂಡಿದ್ದೆ ಹೆಚ್ಚು. ಅರ್ಥ ಆಗಿಲ್ಲವ. ಮನಸ್ಸಿನಾಗ ಯೋಟೆ ಕೋಪ ಇದ್ರು ಅವರೆಲ್ಲ ನಮ್ಮವರೇ ಅಂತ ಕಾಳಜಿ ತೋರಿಸ್ತೀಯಲ್ಲ, ನೀನು ಒಂಥರ ಒಂದು ನಾಣ್ಯಕ್ಕೆ ಎರಡು ಮಕ ಅನ್ನೋದನ್ನ ನಿರೂಪಿಸ್ಬಿಟ್ಟೆ. ನೀವು ನನ್ನ ಬಿಲ್ ಕೊಟ್ಟಿದ್ದ ಬಗ್ಗೆ ಹೇಳ್ತಿದ್ದೀರಾ? ಕೊಟ್ಟೆ ಅಂತ ನೀನು ತಿಳ್ಕೊಂಡಿದ್ಯಾ, ಆದರೆ ಅವ್ರಿಗೆ ಗೊತ್ತಿಲ್ದಂಗೆ ಜನಗಳ ಪಿರುತಿನ ನೀನು ಪಡ್ಕೊಂಡಿದ್ಯಾ. ಅವ ಈಟಕ್ಕೆಲ್ಲ ಆಟೊಂದು ದೊಡ್ಡ ಮಾತು ಯಾಕವ. ನಂಗೆ ಅವ್ರ ಮ್ಯಾಗ ಕೋಪ ಐತೆ. ನಂತವ್ ಸತ್ಯ ಮುಚ್ಚಿಟ್ಟವ್ರಲ್ಲ, ಅವ್ರ ಮಾತಾಡೋ ಶಿಕ್ಷೆ ಕೊಟ್ಟಿವ್ನಿ. ಆದರೆ ಇದು ಬೇರೆ ಅದು ಬೇರೆ ಅವ. ಇದೇ ನೋಡು ನೀನು ದೊಡ್ಡ ಗುಣ. ನೀನು ಹೊಸ್ಗೂ ಸಿದ್ದಂಗೆ ಮುದ್ದು ಮಾಡಿ ಲಾಲಿ ಆಡಿದ್ರೆ ಹೀರೋರಾಗ್ಬಿಡ್ತೀಯ. ಅದೇ ಗದ್ರಿಗೆ ಕೊಯ್ಯಿ ಹೊತ್ತು ಬಿಟ್ರೆ ರಾಕ್ಷಸ ಆಗ್ಬಿಡ್ತೀಯ. ಅವ್ರಿಗೇನು ಮಾತಾಡುವ ಏನೋ ಸುಳ್ಳು ಹೇಳ್ಬಿಟ್ಟವ್ರೆ, ಅದನ್ನೇ ಮನಸ್ಸಿಗೆ ಹಾಕ್ಕೊಂಡು ನೀನು ಮಚ್ಚಿಡಿಬೇಡ ಕಣಪ್ಪ. ಏನೋ ಸುತ್ತಿ ಬಳಸಿ ಹೇಳ್ತಿರಂಗೈತೆ. ಆಯ್ತು, ನೇರವಾಗಿ ಹೇಳ್ತೀನಿ ಕೇಳು. ಈ ಕೋಪ ಗೀಪ ಎಲ್ಲ ಬಿಟ್ಬಿಡು. ನಾನೇ ನ್ಯಾಯ ಕೊಡಿಸ್ತೀನಿ, ನಾನೇ ತೀರ್ಪು ಕೊಡ್ತೀನಿ ಅಂತ ಕೈನ ರಕ್ತ ಮಾಡ್ಕೋಬೇಡ. ನೀನು ಮಾತ್ರ ಕೋಪ ಮಾಡ್ಕೊಂಡು ಮಾತು ಬಿಟ್ಟಿದ್ಯಾ, ಅದು ಸರಿನಾ? ಅಯ್ಯೋ ಮಗ, ನನ್ನ ಕೋಪ ಯಾವ ಲೆಕ್ಕನೋ ರಾತ್ರಿ ಕಳೆದು ಆಗ್ಲಾಯ್ತಿದ್ದಂಗೆ ಹೊಂಟೋಗಿರ್ತದೆ. ನಿನ್ನ ಕೋಪ ಹಂಗಲ್ಲ, ಬರಬಾರ್ದು ಬಂತು ಕೂತ್ಗೆ ಹಿಡಿದು ಆಚೆಗೆ ತೊಳೆದ್ರು ಅದು ಹೋಗೋಕ್ಕಿಲ್ಲ. ನೀನು ಎಲ್ಲಿ ಕಾನೂನು ಕೈಗೆ ತಗೊಂಡು ಅನಾಹುತ ಮಾಡ್ಕೊಂಡ್ಬಿಡ್ತೀಯ ಅಂತ ನನಗೂ ಅಮ್ಮವ್ರಿಗೂ ಇರೋ ಭಯ. ಈಟ್ ದಿನ ಬಂಗಾರನ ಬುದ್ಧಿ ಮಾತಾಯ್ತು, ಈಗ ನೀನು ಸುರಾಜ್ಕೊಂಬಿಟ್ಟ. ನಿನ್ನ ಮ್ಯಾಗಿನ ಕಾಳಜಿಗೆ ನಾವು ಹೇಳ್ತಾ ಇರೋದು ಕಣಪ್ಪ. ಇದನ್ನೆಲ್ಲ ಬಿಟ್ಬಿಡು. ಈ ಒಡಿ ಬಡಿನಾಗೆ ನೋವೇ ಹೊರ್ತು ನ್ಯಾಯ ಸಿಗೋಕ್ಕಿಲ್ಲ. ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ ಕಾನೂನು ಅಂತ ಒಂದು ಅದೇ ಕಣೋ. ಅಲ್ಲವಾ, ಈ ಕಾನೂನು ಮ್ಯಾಗೆ ನಿಮಗೆಲ್ಲ ಯಾಕೆ ಆಟೊಂದು ಕೂಡ್ ನಂಬಿಕೆ? ನೀನು ಸತ್ಯಾಗ್ರಹ ಮಾಡಿದಾಗ ಸೀಮೆಣ್ಣೆ ಸುರ್ಕೊಂಡು ಬೆಂಕಿ ಕಟ್ಟಿ ಗೀರೋವರೆಗೂ ನಿಮ್ಮ ಕಾನೂನು ಕೈ ಕಟ್ಕೊಂಡೇ ಕುಂತಿತ್ತು. ನಾನು ಅವ್ರನ್ನ ಹಿಡ್ಕೊಟ್ಟಿದ್ಗೆ ಅವ್ರು ಶಿಕ್ಷೆ ಕೊಟ್ಟಿದ್ದು, ಇಲ್ಲಾಂದ್ರೆ ನ್ಯಾಯ ಎಲ್ಲಿ ಸಿಗ್ತಾ ಇತ್ತು? ನೋಡವ, ನಾವು ಈಗಲೂ ಕೈ ಕಟ್ಕೊಂಡೇ ಕುಂತಿದ್ರೆ ನಮ್ಗೆ ಸಿಗೋದು ನಮ್ಮ ಬೂದಿನೇ ಹೊರ್ತು ನ್ಯಾಯ ಅಲ್ಲ. ಇದಕ್ಕೆಲ್ಲ ನನ್ನ ದಾರಿನೇ ಸರಿ. ಇನ್ಮ್ಯಾಕೆ ನನ್ನ ಬದಲಾಗಂತ ಹೇಳ್ಬೇಡವ. ಹಠ ತೊಟ್ಟು ನಿಂತೀವ್ನಿ. ಅನ್ಯಾಯ ಮಾಡೋರ್ಗೆ ಎಡೆ ಮುರಿ ಕಡ್ದೆ ಬಿಡಕ್ಕಿಲ್ಲ.